ಏನೇ ಇದ್ರು ಸರಿ ನನ್ನ ಹತ್ರ ಓಪನ್ ಆಗಿ ಹೇಳು, ಸುಮ್ನೆ ಕೋಪ ಬರ್ಸ್ಬೇಡ. ಸಂಜು, ಈ ಫೋಟೋ ನಿಂಗೆ ಎಲ್ಲಿ ಸಿಕ್ತು? ಅದನ್ನೆಲ್ಲ ಆಮೇಲೆ ವಿವರವಾಗಿ ಹೇಳ್ತೀನಿ ಅದೇ ತಾನೆ. ಇಲ್ಲಿ ನೋಡು ರೀತು, ಇಲ್ಲಿವರೆಗೂ ನೀನ್ ನನಗೆ ತುಂಬಾನೇ ಮೋಸ ಮಾಡಿದ್ಯಾ. ಇವಾಗ ಏನಾದ್ರೂ ನೀನು ನಿಜ ಹೇಳಿಲ್ಲ ಅಂದ್ರೆ ನಮ್ಮಿಬ್ರು ಪ್ರಾಣಕ್ಕೂ ತೊಂದರೆನೆ. ನೀನ್ ಮಾತ್ರ ಅಲ್ಲ, ನಾನು ಸಾಯ್ತೀನಿ, ಅರ್ಥ ಆಯ್ತಾ? ಅದೇನೇ ಇದ್ರು ದಯವಿಟ್ಟು ಹೇಳು. ಈಗ್ಲೂ ಕೂಡ ನನ್ನಿಂದ ಮುಚ್ಚಿಟ್ರೆ ಈ ಕ್ಷಣದಿಂದ ನನ್ನನ್ನು ಮರ್ತು ಬಿಡು. ಓಕೆ, ಹೇಳ್ತೀನಿ ಸಂಜು. ಜೀವನದಲ್ಲಿ ಯಾವತ್ತು ನಾನ್ ನೆನ್ಪ್ ಮಾಡ್ಕೋಬಾರ್ದು ಅಂತ ಯಾವ ನಿಜ ನನ್ ಮರ್ತು ಹೋಗ್ಬೇಕು ಅಂತ ಅನ್ಕೊಂಡಿದ್ನು. ಆದ್ರೆ ನೀನು ಆ ವಿಷಯ ಹೇಳದ್ಮೇಲೆ ನೀನು ನನ್ನ ಅಪಾರ್ಥ ಮಾಡ್ಕೋತೀಯ. ನಮ್ಮಿಬ್ರ ಸಂಬಂಧ ಏನಾಗುತ್ತೋ ಏನೋ, ಏನಾದ್ರೂ ಪರವಾಗಿಲ್ಲ, ನಾನ್ ನಿನಗೆ ಹೇಳ್ತೀನಿ. ಇದಕ್ ಮುಂಚೆ ನೀನ್ ಯಾರನ್ನಾದ್ರೂ ಲವ್ ಮಾಡಿದ್ದ ಅಂತ ನೀನ್ ಕೇಳ್ದಾಗೆಲ್ಲ ನಾನ್ ಹೇಳೋ ಬೇಡವೋ ಅಂತ ಎಷ್ಟೋ ಸಲ ಏನ್ ಹೇಳ್ಬೇಕು ಅಂತ ಗೊತ್ತಾಗಿಲ್ಲ. ಯಾಕೋ ಗೊತ್ತಿಲ್ಲ, ಅವತ್ತು ನೀನ್ ಹಾ ಕೇಳ್ದಾಗ ಧೈರ್ಯ ಸಾಕಾಗಿಲ್ಲ. ಆದ್ರೆ ಇಂಥ ಸಿಚುಯೇಷನ್ ಬಂದು ಹೇಳ್ಬೇಕು ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ನನಗಿದಕ್ಕೂ ಮುಂಚೆ ಕಾಲೇಜಲ್ಲಿ ಓದಿರ್ಬೇಕಾದ್ರೆ ಬೇರೆ ಒಂದು ರಿಲೇಷನ್ಶಿಪ್ ಅಲ್ಲಿದ್ದೆ. ನಾವು ತುಂಬಾ ಕ್ಲೋಸ್ ಆಗಿದ್ವಿ, ಅದಾದ್ಮೇಲೆ ಪ್ರೆಗ್ನೆಂಟ್ ಆದೆ. ಮೆಚುರಿಟಿ ಇಲ್ದೆ ಏನೋ ತಪ್ಪಾಗಿದ್ ವಿಷಯ ನಿನಗೆ ಗೊತ್ತಲ್ವಾ ಸಂಜು? ನನ್ನ ನಮ್ಮ ಅಪ್ಪ ಅಮ್ಮ ಇಬ್ರು ತುಂಬಾ ನಂಬಿಕೆಯಿಂದ ಬೆಳೆಸಿದ್ರು, ಆದ್ರಿಂದ ಈ ವಿಷಯ ಯಾರಿಗೂ ಹೇಳ್ದೆ ಮುಚ್ಚಿಟ್ಬಿಟ್ರು. ನಾನೆಲ್ಲಿ ಸತ್ ಹೋಗ್ತೀನಿ ಅಂತ ಭಯ ಪಟ್ರು. ಸೊ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ ತುಂಬಾ ಸಲ ಏನೇನೋ ಯೋಚನೆ ಮಾಡಿ ಅಬೋರ್ಷನ್ ಅನ್ನೋ ಒಂದೇ ಒಂದ್ ದಾರಿ ಆ ಟೈಮಲ್ಲಿ ನನಗೆ ಗೊತ್ತಾಗಿದ್ದು. ಆದ್ರೆ ಆ ಸಿಚುವೇಶನ್ ಅಲ್ಲಿ ನಾನು ಅದನ್ನ ಅಕ್ಸೆಪ್ಟ್ ಮಾಡಕ್ ಆಗಿಲ್ಲ. ಆದ್ರೆ ಆ ಟೈಮಲ್ಲಿ ಅದ್ ಮಾಡೋದು ತಪ್ಪಲ್ಲ. ನೀನ್ ಈ ವಿಷಯನ ನಿನ್ ಬಾಯ್ ಫ್ರೆಂಡ್ಗೆ ಹೇಳ್ದ? ಈ ವಿಷಯ ಅವನಿಗೆ ಹೇಳದ್ಮೇಲಿಂದ ಅವನ್ ಫೋನ್ ತೆಗಿತಿಲ್ಲ. ಸರ್ ಪ್ಲೀಸ್, ಇದಕ್ ಮೇಲೆ ಏನೂ ಕೇಳ್ಬೇಡಿ. ನಡೀಬಾರ್ದಿದ್ ನಡ್ದು ಹೋಯ್ತು. ನನಗ್ ನಂಬಿಕೆ ಇರೋ ಸಹಾಯ ಮಾಡೋ ಏಕೈಕ ವ್ಯಕ್ತಿ ಅಂದ್ರೆ ಅದ್ ನೀವೇ ಸರ್. ಅದಕ್ಕೆ ಸರ್. ಓಕೆ ಓಕೆ, ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್. ನೀನೇನು ಟೆನ್ಷನ್ ಮಾಡ್ಕೋಬೇಡ, ಐ ಕ್ಯಾನ್ ಹೆಲ್ಪ್ ಯು. ಇದು ನೋಡೋದಕ್ಕೆ ಚಿಕ್ಕ ವಿಷಯನೇ, ಆದ್ರೆ ಹಾಸ್ಪಿಟಲ್ ಮಾಡಿದ್ರೆ ನಮ್ಗೆ ರಿಸ್ಕು. ಬಿಕಾಸ್ ಐ ಎಮ್ ಎ ಪ್ರೊಫೆಸರ್ ಅಂಡ್ ಯು ಆರ್ ಮೈ ಸ್ಟೂಡೆಂಟ್. ನೀನೊಂದು ಕೆಲಸ ಮಾಡು, ನಿನಗೆ ಡಾಕ್ಟರ್ಸ್ ಕೊಟ್ರಸ್ ಗೊತ್ತಾ? ಗೊತ್ತು ಸರ್. ಓಕೆ ಗುಡ್, ಹಾಗಾದ್ರೆ ಮಧ್ಯಾಹ್ನ 3 ಗಂಟೆ ಆದ್ಮೇಲೆ ನೀನು ಅಲ್ಲಿಗೆ ಬಾ. ವಿ ವಿಲ್ ಡೂ ದಟ್. ಓಕೆ, ಬರ್ತೀನಿ ಸರ್. ಬರ್ಬೇಕಾದ್ರೆ ನಿನ್ ಜೊತೆ ಯಾರನ್ನಾದ್ರೂ ಕರ್ಕೊಂಬಾ, ಐ ಮೀನ್ ನಿನ್ ಹೆಲ್ಪ್ಗೋಸ್ಕರ. ಆ ಸಂಗೀತ ನಿಂಗೆ ಬೆಸ್ಟ್ ಫ್ರೆಂಡ್ ಅಲ್ವಾ? ಶಿ ವಿಲ್ ಕಮ್ ರೈಟ್? ಸರ್, ನಾನು ಈ ವಿಷಯನ ಅವಳಿಗೆ ಕೂಡ ಹೇಳಿಲ್ಲ. ಅಷ್ಟೇ ಅಲ್ಲದೆ ಅವಳಿಗೆ ಈ ಥರ ಎಲ್ಲ ಇಷ್ಟ ಆಗಲ್ಲ ಸರ್. ಅವಳು ಬರಲ್ಲ ಅಂತ ಅನ್ಸುತ್ತೆ. ಆದ್ರೂ ಪರವಾಗಿಲ್ಲ, ಯು ಜಸ್ಟ್ ಅಲ್ಲರ್, ಶಿ ವಿಲ್ ಕಮ್. ಇಂಥ ಸಮಯದಲ್ಲಿ ಹೆಲ್ಪ್ ಮಾಡದೇ ಇದ್ರೆ ಇನ್ನ ಬೆಸ್ಟ್ ಫ್ರೆಂಡ್ ಅನ್ನೋದ್ರಲ್ಲಿ ಅರ್ಥ ಏನಿದೆ? ಓಕೆ ಸರ್, ನಾನು ಅವಳನ್ನ ಕೇಳ್ತೀನಿ. ನೋಡು, ನೀನ್ ಭಯಪಡೋದೇನೂ ಇಲ್ಲ, ಈ ಕಾಲದಲ್ಲಿ ಇದೆಲ್ಲ ಮಾಮೂಲೆ. ನನ್ನ ಸರ್ವಿಸ್ನಲ್ಲಿ ಈ ತರ ಕೇಸ್ನ ಎಷ್ಟೋ ಅಟೆಂಡ್ ಮಾಡಿದ್ದೀನಿ. ಸೊ ನಾನು ಹೇಳಿದ ಟೈಮ್ಗೆ ನೀವು ಬನ್ನಿ. ಓಕೆ, ಡೋಂಟ್ ವರಿ ಅಬೌಟ್ ಇಟ್. ನಾನು ಮತ್ತೆ ಹಾಸ್ಟೆಲ್ಗೆ ಹೋಗಿ ನಡೆದಿದ್ನೆಲ್ಲ ಸಂಗೀತಾಗೆ ಹೇಳ್ದೆ. ಅದನ್ನ ಕೇಳಿದ್ಮೇಲೆ ಅವಳಿಗೆ ತುಂಬಾ ಭಯ ಆಯ್ತು. ಅಬೋರ್ಷನ್ ವಿಷಯದಲ್ಲಿ ನನಗೆ ಸಹಾಯ ಮಾಡಲ್ಲ ಅಂತ ಹೇಳಿದ್ಲು. ಮತ್ತೆ ಅವಳೇ ಅರ್ಥ ಮಾಡಿಕೊಂಡು ನನ್ನ ಕಷ್ಟ ನೋಡೋಕ್ಕಾಗದೆ ನನ್ನ ಜೊತೆ ಬರೋದಕ್ಕೆ ಒಪ್ಕೊಂಡ್ಲು. ಅದಾದ್ಮೇಲೆ ದೇವರಾಜ್ ಹೇಳಿದ ಜಾಗಕ್ಕೆ ಅವತ್ ಮಧ್ಯಾಹ್ನ 3 ಗಂಟೆಗೆ ನಾನು ಮತ್ತೆ ಸಂಗೀತ ನಮ್ಮ ಹಾಸ್ಪಿಟಲ್ ಹತ್ರ ಇರೋ ಗೆಸ್ಟ್ ಡಾಕ್ಟರ್ಸ್ ಕ್ವಾರ್ಟರ್ಸ್ಗೆ ಹೋದ್ವಿ.
ಅರೆ ಬಂದ್ಬಿಟ್ರಾ? ಬನ್ನಿ ಒಳಗ್ ಬನ್ನಿ, ಕಮ್ ಇನ್. ಅನಾವಶ್ಯಕವಾಗಿ ಟೈಮ್ ವೇಸ್ಟ್ ಮಾಡೋದ್ ಬೇಡ. ರೀತು, ನೀನು ಆ ರೂಮ್ಗೆ ಹೋಗಮ್ಮ, ನಾನು ಇನ್ಸ್ಟ್ರೂಮೆಂಟ್ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ನೀನು ಇಲ್ಲೇ ವೇಟ್ ಮಾಡಮ್ಮ, ನಾನು ಕೆಲಸ ಆದ್ಮೇಲೆ ಕರಿತೀನಿ. ಒಳಗ್ ನಡಿ. ಕಮ್. ಅರ್ಯೋ ಓಕೆ ರೀತು, ಹೊರಡೋಣ ಬಾ. ಹೋಗೋಣ ಬಾ. ಸರ್, ಒನ್ಸ್ ಅಗೇನ್ ಥ್ಯಾಂಕ್ ಯು ಸೋ ಮಚ್. ಯಾ, ದಟ್ಸ್ ಆಲ್ ರೈಟ್, ನೋ ಇಶ್ಯೂಸ್. ಸರಿ ಸರ್, ನಾವಿನ್ ಹೊರಡ್ತೀವಿ. ಸಂಗೀತಾ, ನೀನ್ 5 ನಿಮಿಷ ಇರಮ್ಮ. ರೀತು, ಯು ಕ್ಯಾರಿ ಆನ್. ಸಂಗೀತಾ ಸ್ವಲ್ಪ ಅದಾದ್ಮೇಲೆ ಬರ್ತಾಳೆ. ಏನ್ ಸರ್ ವಿಷಯ? ಏ, ಚಿಲ್ ಚಿಲ್, ಭಯ ಪಡುವಂತದ್ದು ಏನೂ ಇಲ್ಲ. ನಥಿಂಗ್ ರಿಲೇಟೆಡ್ ಟು ದಿಸ್. ಬೇರೆ ಪರ್ಸನ್ ಆಗಿ ಮಾತಾಡಬೇಕು ಅಷ್ಟೇ. ಓಕೆ ಸರ್, ಹಾಗಾದ್ರೆ ನಾನು ಆಚೆ ವೇಟ್ ಮಾಡ್ತೀನಿ. ಏ, ಪರವಾಗಿಲ್ಲ, ಐ ವಿಲ್ ಡ್ರಾಪ್ ಹರ್. ನಾನು ಅಲ್ಲಿಂದ ಹೋಗಿ 3 ಗಂಟೆ ಆದ್ಮೇಲೆ ಒಂದು ನ್ಯೂಸ್ ಬಂತು, ಸಂಗೀತ ಸೂಸೈಡ್ ಮಾಡ್ಕೊಂಡ್ಲು ಅಂತ. ಕ್ವಾರ್ಟರ್ಸ್ ಅಲ್ಲಿ ನಡೆದಿರೋ ವಿಷಯ ಬಗ್ಗೆ ಯೋಚನೆ ಮಾಡಿದ್ರೆ ನನ್ಗೆ ಅನುಮಾನ ಬಂತು. ನಾನು ತಕ್ಷಣ ದೇವರಾಜ್ ಹತ್ರ ಹೋದೆ. ಆದ್ರೆ ಇದುವರೆಗೂ ನಾವ್ ಯಾವತ್ತೂ ನೋಡ್ದಿರೋ ಇನ್ನೊಂದ್ ರೂಪನ ನಾನ್ ನೋಡ್ದೆ. ಹೇಳದ್ನೆ ಮತ್ತೆ ಮತ್ತೆ ಹೇಳ್ತಾ ಇರ್ಬೇಡಿ. ಸಂಗೀತಾಗೆ ಏನಾಯ್ತು ಅಂತ ಹೇಳಿ. ನಾನು ಅವಾಗ್ಲೇ ಹೇಳಿದ್ನಲ್ಲ, ನನ್ಗೇನು ಗೊತ್ತಿಲ್ಲ ಅಂತ. ನಿನ್ ಕೆಲ್ಸ ಆಯ್ತಲ್ಲ, ನೀನ್ ಇಲ್ಲಿಂದ ಹೊರಡು. ಡೋಂಟ್ ಸೇ ದಟ್ ಟು ಮೀ. ಐ ನೋ ಸಮಥಿಂಗ್ ಇಸ್ ರಾಂಗ್. ನನ್ಗೆ ನಿಜ ಗೊತ್ತಾಗ್ಬೇಕು. ಗೊತ್ತಾಗ್ಲೇಬೇಕಾ? ಓಕೆ, ಹೇಳ್ತೀನಿ ಕೇಳು. ಐ ಫ್ಯರ್, ಮತ್ತೆ ಹೇಳ್ತಾ ಇದ್ದೀನಿ, ಐ ಫ್ಯರ್. ಅದು ಮಾತ್ರ ಅಲ್ಲ, ಅವಳಾಚೆ ಹೇಳ್ಬಾರ್ದು ಅಂತ ಐ ಬ್ಲಾಕ್ ಮೇಲ್ಡ್ ಹರ್ ವಿತ್ ಹರ್ ನ್ಯೂಡ್ ಪಿಕ್ಸ್. ಶೀ ಕುಡ್ ಹ್ಯಾವ್ ಎಂಜಾಯ್ಡ್ ದಟ್, ಇನ್ಸ್ಟೆಡ್ ಎಂಡೆಡ್ ಹರ್ ಲೈಫ್. ಈ ಕಾಲದಲ್ಲಿ ಇದೆಲ್ಲ ಸರ್ವಸಾಧಾರಣ. ಐ ಡೋಂಟ್ ನೋ ಎನಿ ವೈಸ್ ಫಾರ್ ಯುವರ್ ಕೈಂಡ್ ಇನ್ಫಾರ್ಮೇಶನ್, ದಿಸ್ ಇಸ್ ವಾಟ್ ರಿಯಲಿ ಹ್ಯಾಪನ್. ಈ ಹುಡುಗಿ ಈ ಕಾಲೇಜ್ನಲ್ಲಿ ಜಾಯಿನ್ ಆದಾಗ್ಲಿಂದ ನನ್ನ ಕಣ್ಣು ಅವಳ ಮೇಲೆ ಬಿದ್ದಿತ್ತು. ಸರಿಯಾದ ಸಮಯಕ್ಕೋಸ್ಕರ ಕಾಯ್ತಾ ಇದ್ದೆ, ಅದಕ್ಕೆ ಅವಕಾಶ ನಿನ್ನ ಮುಖಾಂತರ ಬಂತು. ಆಫ್ಟರ್ ಆಲ್ ಶೀಸ್ ಎ ಕ್ಯೂಟ್ ಲಿಟ್ಲ್ ಪೀಸ್ ಆಫ್ ಹಾರ್ಟ್. ನಿನ್ನಂತರ್ 100 ಜನ ಬಂದ್ರು ಅವಳನ್ನ ಅನುಭವಿಸೋ ಫೀಲ್ ಬರಲ್ಲ. ನನ್ನನ್ನ ಪೊಲೀಸ್ಗೆ ಹಿಡ್ಕೊಡ್ತೀಯಾ? ಗೋ ಅಂಡ್ ಕಾಲ್ ದಿ ಪೊಲೀಸ್. ಅದಕ್ಕೂ ಮುಂಚೆ ನೀನ್ ಯಾತಕ್ಕೋಸ್ಕರ ನನ್ನ ಹತ್ರ ಬಂದಿಯೋ, ನಿನ್ ಮನೆ, ನಿನ್ ಊರು, ನಿನ್ ಕಾಲೇಜ್ಗೆಲ್ಲ ಗೊತ್ತಾಗುತ್ತೆ. ಅದಾದ್ಮೇಲೆ ನಿನ್ ಜೀವನ ಏನಾಗುತ್ತೆ ಅಂತ ಹೇಳ್ಬೇಕಾ? ನಾನು ನನ್ನ ಮಗಳು ಓದ್ದೆ ವ್ಯಭಿಚಾರ ಮಾಡಿ ಗರ್ಭವತಿ ಆದ್ಲು ಅಂತ ನಿನ್ನ ಮನೇಲಿರೋರ್ಗೆ ಗೊತ್ತಾಗ್ಬೇಕಾ? ಇಲ್ಲ ಸಂಗೀತ ವಿಷಯನ ಇಲ್ಲಿಗೆ ಮರ್ತೋಗ್ಬಿಡ್ತೀಯ? ಯು ಥಿಂಕ್ ವೆಲ್ ಅಂಡ್ ಡಿಸೈಡ್, ಅಂಡ್ ಸ್ಟಿಲ್ ಇಫ್ ಯು ವಾಂಟ್ ಟು ಕಾಲ್ ದಿ ಪೊಲೀಸ್, ಕಮ್ ಆನ್ ಮೇಕ್ ದಿ ಕಾಲ್, ಡೂ ಇಟ್. ನಾನು ನಿನ್ನ ಪ್ರೆಗ್ನೆನ್ಸಿನ ಯಾರಿಗೂ ಗೊತ್ತಲ್ಲದೆ ಅಬಾರ್ಷನ್ ಮಾಡುದ್ನಲ್ಲ, ಅದೆಲ್ಲ ನಾನು ಮಾಡೋದಕ್ಕೆ. ಆ ವಿಷಯ ಯಾರಿಗೂ ಗೊತ್ತಾಗದಲ್ಲೇ ಮುಚ್ಚಿಡೋದಕ್ಕೆ ನೀನು ಒಳ್ಳೆ ಹುಡುಗಿ ಏನಲ್ವಲ್ಲ, ನೀನೇನ್ ದೊಡ್ಡ ಪ್ರತಿವೃತ್ತೇನಾ? ಸೊ ನಾನು ನಿಂಗೆ ಮಾಡಿದ ಸಹಾಯಕ್ಕೆ ನೀನು ನನಗೆ ಪ್ರತ್ಯುಪಕಾರ ಮಾಡಿದೆ ಅಷ್ಟೇ.